ಯಜಮಾನ ನಿಮ್ಮ ಹೆಸರು? ನನ್ನ ಸುಬ್ಬಾರೆಡ್ಡಿ ಅಂತ. ಸುಬ್ಬಾರೆಡ್ಡಿ. ಯಾವ ಊರಿದು? ಮುಡೇನಹಳ್ಳಿ. ಮುಡೇನಹಳ್ಳಿ. ಹೌದಾ? ಇವೇ ನೀವು ನಾಟಿ ಓರಿಗಳ ಇವು? ಇಬ್ಬಂದಿ ಕ್ರಾಸ್ ಥರ. ಇಬ್ಬಂದಿ ಕ್ರಾಸಾ? ಎಷ್ಟಲ್ಲಗವೆ? 6. 6 ಎಷ್ಟು ದಿನ ನಿಮ್ಮ ಮನೆಗವೆ? ತಾವು ತಂದು 1 ವರ್ಷ ಆಯ್ತು. 1 ವರ್ಷ ಆಯ್ತು. ಯಾವ ಊರು ಕಡೆ ತಂದಿದ್ದು? ಇಲ್ಲಿ ಗಬ್ಬಡಿ ತೆಗೆದು ಇಲ್ಲಿ ಅಲ್ಲಿ ಗಬ್ಬಡಿ ಅಂತ. ಗಬ್ಬಾಡಿನಾ? ಹಾಂ. ಎಷ್ಟು ಬಿದ್ದಿತ್ತು ನಿಮಗೆ? ನಮ್ಗೆ 62,000 ಕೊಟ್ಟು ತಗೊಬಂದೆ. ಏನಿದು ಉಳುಮೆ ಮಾಡ್ತಾರದು? ಈಗ ತೊರಿಕಾಳಾಗ್ತದೆ ಇವಾಗ. ತೊಗರಿ ಕಾಳ? ಬನ್ನಿ ಒಂದು ಸುತ್ತು. ತುಂಬ ತೇವ ಆಗಲಿಲ್ವಾ? ಹೌದಾ? ಜಾಸ್ತಿ ಮಳೆ ಊದ್ಬಿಟ್ರೆ ಆಮೇಲೆ ಅಲ್ಲ ತುಂಬ ತೇವ ಆಯಿತು. ಮಳೆ ಊದ್ಬಿಡ್ತದೆ ತೇವ ಆಗ್ಬಿಡ್ತದೆ. ಹೌದಾ? ಮಳೆ ಚೆನ್ನಾಗಿ ಆಗ್ತಾ ಇದೆಯಾ ಈ ಕಡೆ? ಹಾಂ, ಪರವಾಗಿಲ್ಲ. ಇವಾಗ ಮನೆ ಮಳೆ ಮುಂದೆ ಮಳೆನೇ ಇರಲಿಲ್ಲ. ಯಾವ ಹೋಬಳಿ ಬರುತ್ತೆ ಈ ಊರು? ನಮಗೆ ಆರೋಹಳ್ಳಿ ಹೋಬಳಿ. ಹಾಂ. ಕನಕಪುರ ತಾಲೂಕು. ಇದು ರಾಮನಗರ ಜಿಲ್ಲೆ. ರಾಮನಗರ ಜಿಲ್ಲೆನಾ? ಹಾಂ, ಬನ್ನಿ ಬನ್ನಿ. ಅಡಿಯ ಅಡಿಯ ಎಷ್ಟು ಎಕರೆ ಜಮೀನು ಐತಿ ನಿಮ್ಮದು? ನಮ್ದೊಂದು 2-3 ಎಕರೆ ಐತೆ. ಬನ್ನಿ. ಅಯ್ಯ ನಿನ್ನ